serta Arki Pangeran dari Dedi Kiki Swati Tista. Nama Arya. Sebelum saya bisa menjadi pilihan kita untuk sebentar. Ini ratne wacana Mangalore Yuvadasara Mysore da Rajarna yaitu ratne wacana Yuvadasara Deepavali samprama acara melakukan dulu Mysore itu Yuvadasara bari gawjir dasara dorti kapan ondo kerena wacana mitre sandesh yana batete kudwali dasara dorti ke Mangalore dasara dorti ke Yuvadasara melakukan dulu naga yana bocchen da masuk film lagi anar bari wataya menteri dorkan awu bandana wapendo Karena wacana bicara mana yang malta, ratne wacana karya kemuku, Karnataka Rajya da
maji upamukya menteri lo, enggala naik kerana jiran apel kerana suruh tak bercadang, berpada amandran pati kami beri dana mal dila, na illa lain tu, anja darne enggak master support kerana sate, Rishabh Shetty beraya, waktu na betul betul star na kerana enggala kerapur tu kerja niar genda, enggala naik kerana aswat tarain, ini sate enggala ke betul betul, karena ada channel citra enggak dah naik kerana pati itu tiada enggala kerja sama. Oktober ini kami na pura pura ini tatra, kalau jangan beri ramalan kulatra, na pasti jangan beri. Hari ni hari sembilan bulan di kalangan nama mati na lapar bawa deh. Nari itu swaga tu mungkin dulu le. Aswat mana ini ke? Ini ke mana dah ada? Swaga tu mungkin beri terasa. Ni masa kerana kami ini ke mundur ini dah mana? Dewa ni praktis dene. Hari ni Mysore na beri. Nama samsadar, Mysore na samsadar, nama melalui raja. Ini Karnataka raja mana? Ali dantaha. महाराजा का वंशस्तर नम्मा वड़ेरो ईसला देशभरनो आली के भरतं ता युवा नायका अंता वड़ेरा वो नम्मे यंद कार्यक्रम के बल्ली के कारण है यार उनका केलेदे हमारा सहोदरा दक्षिण कर्नाटक जिले या हेम्मे या समसदरो कैप्टन कैप्टन विजय शर्टरो नानो महाराजा ने करपण करते ने ढेरे व्यवस्था मरे अवरे नन के ढेरे तो नाने अवर ने करपण करते ने तो नाने केली लावरा था हाँ काकी ये तो महाराजा रूप बंदे दरे अवर ने सहा ये संदर्भ दली तुलु नाड़ी तो समस्त जनते ये परवागी नानो रदे हम तो आराध्य दिन का स्वागत इस तेरे सर हाँ के ने नम्मा दक्षिण कर्नाट Nana, hati kebagi, semangat orang nu marta ini. Mangalore na pertama praja, kami lala hatiya saudara, manoj, ibaran masa, nana hatiya bagi semangat ini. Wedi keliru tu, semua orang na. Nama Sandy's Company, Sandesh Tanda, Thulunadi, semua jangan tanya perwagi. Nana kshetra jangan tanya perwagi. Semua orang na ini wedi keliru orang nana semangat orang nu marta ini. Adiri telli, bandu seri rata kan dia lala. Kalabi mari kalu, ibu tu karya kemana nu nuri kita dura dura di nampan ini ini, mungkin lirik tu. स्वागत वन कोरता केवल हत्तो अपने एक निश्चित वड़े के कार्य का मौन उम्मीद से में मध्य संस्कृति के कार्य का प्रारंभ करते हैं वड़े दागली शुभागली नमस्कार संदेश चौरा वट्टु गुरु के लिए वन दो कड़े वर्ष प्रारंभ आदमता युवा दशरा कार्यक्रम ये कार्यक्रम के बंदर बंता नमः माजी उपमुख्यमंत्री Yaduira, Wadeira, orang, seri mandah, semuanya hati tinggalnya seru, atmaya bandungan. Nani sengkar budilah, khususnya bagi tamilan itu, Deepa vali, Shubhashya kerana selisle kebaistaya jen. Semesta Hindu samajak te, ini Deepa vali, untuk khususnya pada Deepa vali. Aino ru berusia kerana antara, Prabu Sri Rama Chandra tanah, jenmastana dari pertista apne, gundan antara agta irwanta, madra Deepa vali itu. Atenta samra budinda, herne inda, sadagara budinda, acaris pekada antara Deepa vali itu. A Deepa vali ke Innan do fasa merugikan na, ini Yuva Dasara Mangalore na, na melalui ko tadi daraan tahedele tapak lekila. Haga ge, nanu umanat kotean matu sendesh awerige. Dasara da sendar budel aktair wanda karya krama prasha, Prabu Sri Ramachandra na prerane inda. Ii bari Deepa vali ge bandi dandre, Prabu Sri Ramachandra na karana kya agi dandre ankon di dene, ta melalui ko matu me Deepa vali shubhashya krama sarista dene bandu kade, na melalui. समस्त हिंदू समाज अत्यंत हिम्मे इंदा संभ्रम इंदा सड़कर इंदा नावेलरों पदक पे कारण ता काल दली नावेल इधे वनवन तथा नतभी ननपिस्ता ये कार्यक्रम के शुभ नहारे स्तरे धन्यवाद। अश्वत्थ नारायण ओरु उन्हें रुमात के नार्ड भी कोते के कोते ने भी निम्नलिखित जोड़ा दें था उन्हें नागरिक बंधुगणे मोदले जागे तमिलनाडु दीपावली हब्बदा मतु कन्ना राज्योत्सवदा मतु युवा दशरदा ये सुसंदर दली तमिलनाडु नानु सुभाषिकरणा कोरते ने युवा दशरदा नायकत्वन होतेरोंता ना नाथमेरो ना नितेशिबलो आग्रोंता शासकरायग्रोंता सन्मानिया उमानत कोटे नवरे लोकसभा सदस्य राय की रोंता मंगलूरी ना कैप्टन ब्रिजेश चौटा हो रहे हाँ गो ना मेल्लरा अच्छुमेच्छना मनेतना मैसूरु मनेतना अंदरे इन्हीं देश दले वंदु माधुरी माधुरी आर्डर तो ना कुट्टो वंदु उत्तम वाले प्रगति परवादम था केल्सगढ़ ना मार्दम था मैसूरु मनेतना
anta manetane ke serdanta nama Maharajaru matu nama Lok Sabha sadasyaru Mysuru matu Kodagu Lok Sabha sadasyaragiranta sanmanya Yaduveer Chamaraj Odeyar avare nan aatmiyaru kala samrat antane karitini nanu Dr. Mohan Alva avare Guru Annan avare itara nama Mahapurare ganyamanyare aatmiyare nimma hechina samaya todalla aatmiyare ivattu Yen nama snehitru daswa sandarbhadalli karyakramana bahalashtu adduriyagi maadavanta ondu prayatnavannu maadidru election code of conduct ina karana avaru maadlikkagilla adu nimma kaalji kalegiruvanta tamma uttejana nijakku eshtu mechikena vyaktapadisu saalalla nama Mangaluru ivattu kaleya samskrutika ondu rajadhaniyagi beladiruvantaddu ನಮಗೆಲ್ಲರಿಗೂ ಸಂತೋಷ ತಂದಿದೆ ಎಷ್ಟು ಕಾರ್ಯಕ್ರಮ ನಾನು ಕೇಳ್ತಾನೆ ಇರ್ತೀನಿ ಕಾರ್ಯಕ್ರಮದ ಮೇಲೆ ಕಾರ್ಯಕ್ರಮ ಇಲ್ಲಿ ಏನು ಒಂದು ಕಾಂಪಿಟೇಷನ್ ಬಹಳ ಒಳ್ಳೆಯ ಆರೋಗ್ಯಕರವಾದಂತ ಒಂದು ಕಾಂಪಿಟೇಷನ್ ಬಂದಿದೆ ಈ ರೀತಿ ಮೋನಾಳ್ ಅವರನ್ನು ನಮ್ಮ ಭಾಗದಲ್ಲಿ ಇನ್ನೂ ಇಲ್ಲಿಗಿಂತ ಜಾಸ್ತಿ ಜನಪ್ರಿಯರಾಗಿದ್ದಾರೆ ಮೋನಾಳ್ ಅವರು ಈ ರೀತಿ ಕಲೆಯನ್ನ ಬಹಳಷ್ಟು ಉತ್ತೇಜನವನ್ನ ಕೊಡ್ತಾ ಇದ್ದೀರಾ ನೀವೆಲ್ಲರೂ ಬಂದು ಭಾಗಿಗಳಾಗಿ ಇದಕ್ಕೆ ಕಲೆಯನ್ನ ಕಟ್ಟಿದ್ದೀರಾ ಉತ್ತೇಜನವನ್ನ ಕೊಟ್ಟಿದ್ದೀರಾ ನಿಮಗೆಲ್ಲ ಹೃದಯಪೂರ್ವಕವಾಗಿ ನನ್ನ ಕೃತಜ್ಞತೆ ಮತ್ತು ಶುಭಾಶಯಗಳನ್ನು ಸಲ್ಲಿಸಿ ತಮ್ಮೆಲ್ಲ ಒಳ್ಳೆಯದಾಗಲಿ ನಮಸ್ಕಾರ ಭಾರತ್ ಮಾತಾ ಕಿ ಧನ್ಯವಾದಗಳು ರಾಯಭಾರಿ ಇದೀ ಕರ್ನಾಟಕ ಮಾತ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಂಸ್ಕೃತಿಕ ಲೋಕ ಇರಬಹುದು ವಿದ್ಯಾ ಕ್ಷೇತ್ರ ಇರಬಹುದು ಕ್ರೀಡಾ ಕ್ಷೇತ್ರ ಇರಬಹುದು ಮಿರುಗುತ್ತಿರುವ ತಾರೆ ಯಾರು ಅಂತ ಕೇಳಿದ್ರೆ ಅದು ಡಾಕ್ಟರ್ ಮೋನಾಳ್ವ ಅವರು ಇವತ್ತು ನಮ್ಮ ಈ ಒಂದು ಯುವ ದಸರಾದ ಗೌರವ ಪ್ರಶಸ್ತಿಯನ್ನು ಪಡೆಯಲಿಕ್ಕೆ ಇದ್ದಾರೆ ಅವರನ್ನು ಇವತ್ತು ನಾನು ವಿನಮ್ರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ ಅದೇ ರೀತಿಯಲ್ಲಿ ತುಳುನಾಡಿನಲ್ಲಿ ಹುಟ್ಟಿ ಇವತ್ತು ಕರ್ನಾಟಕದ ಚಲನಚಿತ್ರೋದ್ಯಮದಲ್ಲಿ ಮಿಂಚುತ್ತಿರುವ ಗಾಯಕ ಸಂಗೀತ ನಿರ್ದೇಶಕ ನನ್ನ ಸಹೋದರ ಗುರು ಕಿರಣ್ ಅವರಿಗೆ ಗೌರವ ಡಾಕ್ಟರೇಟ್ ಸಿಕ್ಕಿದೆ ಅವರನ್ನು ನಾವು ತುಳುನಾಡಿನ ಈ ಮನೆಯಲ್ಲಿ ಈ ವೇದಿಕೆಯಲ್ಲಿ ನಾವು ಗೌರವಿಸಲಿಕ್ಕಿದ್ದೇವೆ ಅವರನ್ನು ಸಹ ನಾನು ಇವತ್ತು ಈ ಕಾರ್ಯಕ್ರಮಕ್ಕೆ ವಿನಮ್ರವಾಗಿ ಮತ್ತು ಅಷ್ಟೇ ಸಂತೋಷವಾಗಿ ಸ್ವಾಗತಿಸ್ತಾ ಇದ್ದೇನೆ ಎಲ್ಲರಿಗೂ ಸ್ವಾಗತ ನಮಸ್ಕಾರ ಅದ್ಧೂರಿಯಾಗಿ ನಡೀತಾ ಇದೆ ಇದೇ ರೀತಿ ನಮ್ಮ ಮಂಗಳೂರಿನಲ್ಲಿ ಕುತ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದಿಂದ ನಡೆಯುವ ದಸರವು ಶ್ರೀ ಬಿ ಜನಾರ್ದನ ಪೂಜಾರಿ ಅವರ ಸಾನ್ನಿಧ್ಯದಲ್ಲಿ ವೈಭವದಿಂದ ನಡೀತಾ ಇದ್ದು ಮೈಸೂರು ದಸರದಂತೆ ಅದ್ಧೂರಿಯಾಗಿ ನಡೀತಾ ಇದೆ ಮೈಸೂರಿನ ದಸರಾ ಹಬ್ಬಕ್ಕೆ ಪೂರ್ಣವಾಗಿ ನಡೆಯುವ ಯುವ ದಸರದಂತೆ ಕಳೆದ ವರ್ಷ ಜನಪ್ರಿಯ ಶಾಸಕ ಶ್ರೀಯುತ ಉಮನಾನ್ ಕೋಟ್ಯಾನ್ ಅವರ ಸಾನ್ನಿಧ್ಯದಲ್ಲಿ ನಮ್ಮ ಮಂಗಳೂರಿನಲ್ಲೂ ಯುವ ದಸರಾ ಆರಂಭಗೊಂಡಿದೆ ಇಂದು ಈ ದೀಪಾವಳಿಯ ಸಂಭ್ರಮದಲ್ಲಿ ನಡೆಯುವ ಎರಡನೆಯ ವರ್ಷದ ಯುವ ದಸರಾದ ಮೆರುಗನ್ನ ನೀಡಲು ಮೈಸೂರು ಸಂಸ್ಥಾನದ ಮಹಾರಾಜರಾದ ಶ್ರೀಯುತ ಯಶವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ನಮ್ಮ ಜೊತೆ ಇದ್ದಾರೆ ಅವರಿಂದ ಮಂಗಳೂರಿನ ಜನತೆಯ ಸಮ್ಮುಖದಲ್ಲಿ ವೇದಿಕೆ ಮೇಲಿರುವಂತಹ ಗಣ್ಯಾತಿ ಗಣ್ಯರು ಸನ್ಮಾನಿಸಿದ್ದಾರೆ ನಿಮ್ಮೆಲ್ಲರ ಜೋರಾದಂತಹ ಒಂದು ಚಪ್ಪಾಳೆಯ ಗೌರವ ಕೂಡ ಬರಬೇಕು ಶ್ರೀಯುತ ಯಶವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಆಡಳಿತ ಯಾವ ರೀತಿಯಲ್ಲಿ ನಡೆಸಬೇಕು ಅಭಿವೃದ್ಧಿ ಅನ್ನುವಂಥದ್ದು ಯಾವ ರೀತಿ ಇರಬೇಕು ಒಂದು ರಾಜ್ಯ ಅನ್ನುವಂಥದ್ದು ಯಾವ ರೀತಿ ವಿಶ್ವರಾಯನ ಶಾಸಕರಾದ ಶ್ರೀ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರೇ ನಮ್ಮ ದಕ್ಷಿಣ ಕನ್ನಡ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ ಅವರೇ ನಮ್ಮ ಮೂಡುಬಿದ್ರಿ ಶಾಸಕರಾದ ಮನೋಜ್ ಕೋಟ್ಯಾನ್ ಅವರೇ ನಮ್ಮ ಡಾಕ್ಟರ್ ಮೋಹನ್ ಆಲ್ವ ಅವರೇ ವೇದಿಕೆಯಲ್ಲಿ ಉಪಸ್ಥಿತರೆಲ್ಲ ನಮ್ಮ ಸ್ನೇಹಿತರೆ ಬಂಧುಗಳೇ ಮುಂಭಾಗದಲ್ಲಿರುವ ಎಲ್ಲ ಅತಿಥಿಗಳೇ ಹಿರಿಯರೇ ಮಹನೀಯರೇ ಮಹಿಳೆಯರೇ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು ನನಗೆ ದಸರಾ ಒಂದು ಆಚರಣೆ ಯಾವತ್ತು ಮೈಸೂರು ಬಿಟ್ಟು ಎಲ್ಲೋ ಆಚರಣೆ ಮಾಡುವಂಥದ್ದು ನನಗೆ ಸಾಧ್ಯವಾಗಿಲ್ಲ ಮಂಗಳೂರೇನೆ ಇದು ಮೊದಲನೇ ಬಾರಿಗೆ ನನಗೆ ದಸರಾ ಮೈಸೂರು ಆಚರಣೆ ಒಂದು ದಸರಾ ವೇದಿಕೆಯಲ್ಲಿ ಭಾಗವಹಿಸುವಂಥದ್ದು ಸೌಭಾಗ್ಯ ಸಿಕ್ಕಿರೋದು ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು ದಸರಾ ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯ ಆಚರಣೆ ಸುಮಾರು 600-700 ವರ್ಷದ ಇತಿಹಾಸ ಇದೆ ವಿಜಯನಗರದ ಅರಸರು ಶುರು ಮಾಡಿ ನಂತರ ನಮ್ಮ ಮೈಸೂರಿನ ನಮ್ಮ ಮನೆತನ ಎಲ್ಲ ಮುಂದುವರಿತಾ ಬಂದಿದೆ ಇವತ್ತುವರೆಗೂ ಸಹ ಅದು ಧಾರ್ಮಿಕ ಆಚರಣೆ ನಾವೇ ಮಾಡ್ತಾ ಮುಂದುವರಿತಾ ಇದ್ದೀವಿ ಮತ್ತು ಸರ್ಕಾರದ ಒಂದು ಸಹಕಾರದಿಂದ ಆಚೆ ನಡೀತಾ ಇರುವಂಥದ್ದು ಪಬ್ಲಿಕ್ ಸ್ಪೇಸಲ್ಲಿ ನಡೀತಾ ಇರುವಂಥದ್ದು ಏನು ದಸರಾ ಅವರು ಸಹ ಮಾಡ್ತಾ ಮುಂದುವರಿತಾ ಇದ್ದಾರೆ ಇಲ್ಲಿ ನಮ್ಮ
ಶಾಸಕರು ಒಂದು ಪ್ರೋತ್ಸಾಹದಿಂದ ಅವರದೇ ಒಂದು ಉಪಕ್ರಮ ಶುರು ಮಾಡಿ ಮಂಗಳೂರಲ್ಲೂ ಸಹ ಈ ದಸರಾ ಒಂದು ವಾತಾವರಣ ಆಚರಣೆಯನ್ನು ಈ ಯುವ ದಸರಾ ಮೂಲಕ ಮಾಡ್ತಾ ಇರೋದು ನಿಜವಾಗ್ಲೂ ನಮ್ಮೆಲ್ಲರೂ ಸಂತೋಷ ಪಡಬೇಕಾಗಿರೋದು. ಅವ್ರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ದಸರಾ ಜೊತೆ ಇವತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೀಪಾವಳಿನೂ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಈಗಾಗಲೇ ಕ್ಯಾಪ್ಟನ್ ಅವ್ರು ಹೇಳಿದ್ದಾರೆ ಎಷ್ಟು ವಿಶೇಷವಾದ ದೀಪಾವಳಿ ಇದು. 500 ವರ್ಷದ ನಂತರ ನಮಗೆ ಅಲ್ಲಿ ಜನ್ಮಭೂಮಿ ರಾಮ ಜನ್ಮಭೂಮಿಯಲ್ಲಿ ಅಲ್ಲಿ ನಮ್ಮ ಬಾಲರಾಮ ದರ್ಶನವನ್ನು ಪಡೆಯುವಂಥದ್ದು ಸೌಭಾಗ್ಯ ನಮ್ಮೆಲ್ಲರಿಗೂ ಇದೆ. ಆ ಒಂದು ಬಾಲರಾಮ ನಮ್ಮ ಮೈಸೂರಲ್ಲೇ ಆ ಕೃಷ್ಣಶಿಲೆ ಶ್ರೀಕೋಟೆ ತಾಲೂಕಲ್ಲಿ ಸಿಕ್ಕಿರುವಂಥದ್ದು ಮತ್ತು ನಮ್ಮ ಮೈಸೂರಿನ ಶಿಲ್ಪಿನ ಅರುಣ್ ಯೋಗಿರಾಜ್ ಕೆತ್ತಿರುವಂಥದ್ದು ನಮ್ಮ ಮೈಸೂರು ಜಿಲ್ಲೆಯ ಒಂದು ಬಹಳ ಒಂದು ಹೆಮ್ಮೆಯ ವಿಷಯ. ಅದು ನಮ್ಮ ಕರ್ನಾಟಕದಿಂದಾನೇ ಅಲ್ಲಿಗೆ ಹೋಗಿರುವಂಥದ್ದು ನಮ್ಮೆಲ್ಲರ ಭಾಗ್ಯ ಅಂತ ನಾನಂತೂ ಭಾವಿಸ್ತೀನಿ. ದೀಪಾವಳಿ ನಾವೆಲ್ಲರೂ ಬಹಳ ವಿಶೇಷವಾದ ಆಚರಣೆ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಮತ್ತು ಒಂದು ಇನ್ನೊಂದು ಆಚರಣೆ ಬಹಳ ದೊಡ್ಡದು ನಮ್ಮ ಕನ್ನಡ ರಾಜ್ಯೋತ್ಸವನ್ನು ಕೂಡ. ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ದಕ್ಷಿಣ ಕನ್ನಡ ಆಗಿತ್ತು, ಸೌತ್ ಕ್ಯಾನರಾ ಆಗಿತ್ತು, ಅದು ಮೈಸೂರು ಪ್ರೆಸಿಡೆನ್ಸಿಗೆ ಸೇರಿತ್ತು. ಪಕ್ಕದಲ್ಲಿರುವಂಥ ಕೊಡಗುನು ಕೂಡ ಅದೇ ಒಂದು ರಾಜ್ಯ ಆಗಿತ್ತು, ಅದ್ರ ಪಕ್ಕ ಇರೋದು ಹಳೆ ಮೈಸೂರು, ಅದರದೇ ಒಂದು ಸಂಸ್ಥಾನ ಆಗಿತ್ತು. ನಮ್ಮ ಕನ್ನಡ ಮಾತಾಡುವ ಕ್ಷೇತ್ರ ಎಲ್ಲ ಬೇರೆ ಬೇರೆ ಕಡೆ ಇತ್ತು. ಏನಿದೆ ಯಾವುದೇ ರೀತಿ ನಮ್ಮ ಏಕತೆಗಾಗಿ ಆ ಏಕೀಕರಣ ಏನು ಅದು ಡಾಕ್ಟರ್ ಅಲ್ಲೂರು ವೆಂಕಟರಾವ್ ಅವರು ಶುರು ಮಾಡಿ ಆ ಒಂದು ಹೋರಾಟವನ್ನು ಶುರು ಮಾಡಿ ನಮ್ಮೆಲ್ಲರಿಗೂ ಒಂದೇ ಒಂದು ರಾಜ್ಯ ಅಂದರೆ ಎಲ್ಲ ಏಕತೆಗಾಗಿ ಅವರು ಮಾಡಿರುವಂಥ ಕೊಡುಗೆ ನಾವು ಈ ಒಂದು ಸಂದರ್ಭ ಈ ವೇದಿಕೆ ಮೂಲಕ ನೆನೆಸುತ್ತಾ ಸ್ಮರಣೆ ಮಾಡ್ತಾ ಏನು ಏಕತೆಗಾಗಿ ನಾವು ಇನ್ನು ಮುಂದೆ ಬಹಳಷ್ಟು ಕೆಲಸ ಮಾಡಬೇಕಾಗಿದೆ. ನಾವೆಲ್ಲರೂ ಒಂದಾಗಿದ್ದೀವಿ. ಇದು ಆ ಏಕತೆಗಾಗಿ ಮತ್ತು ಇಡೀ ದೇಶವನ್ನು ಒಗ್ಗಟ್ಟಾಗಿರುವಂಥದ್ದು ಸಂದೇಶ ನಾವು ಪ್ರತಿಯೊಂದು ಕೊಡಬೇಕಾಗಿದೆ. ಯಾಕಂದರೆ ನಾನು ಯಾವಾಗಲೂ ಹೇಳ್ತೀನಿ, ಬಹುಶಃ ಪ್ರತಿಯೊಬ್ಬರು ಭಾರತೀಯರು ಕನ್ನಡಿಗರು ಇಲ್ಲ, ಬಟ್ ಪ್ರತಿಯೊಬ್ಬರು ಕನ್ನಡಿಗರು ಭಾರತೀಯರು. ಸೊ ಆ ಒಂದು ತತ್ವದೊಂದಿಗೆ ನಾವು ಮುಂದುವರಿಬೇಕಾಗಿದೆ. ಯಾಕಂದರೆ ನಮ್ಮ ನಾಡು ಯಾವತ್ತೂ ಅದು ಭಾರತಾಂಬೆಯಿಂದಾನೇ ಒಂದು ಹುಟ್ಟಿರುವಂಥದ್ದು. ಸೊ ಭಾರತಕ್ಕೋಸ್ಕರ ಪ್ರತಿಯೊಬ್ಬರು ಕನ್ನಡಿಗರು ಇವಾಗ ಕೆಲಸ ಮಾಡ್ತಾ ಮುಂದುವರಿಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ನಮ್ಮ ಪ್ರಾಚೀನ ಪರಂಪರೆ ಸಂರಕ್ಷಣೆ ಮಾಡೋ ಜೊತೆಗೆ ಈ ಒಂದು ಹೊಸ ಭವಿಷ್ಯದ ಒಂದು ಒಳ್ಳೆ ಭಾರತವನ್ನು ನಿರ್ಮಾಣ ಮಾಡೋಕ್ಕೆ ನಮ್ಮೆಲ್ಲರ ಒಂದು ಕರ್ತವ್ಯ ಆಗುತ್ತೆ. ಕೈ ಜೋಡಿಸ್ಕೊಂಡು ಮುಂದುವರಿಯೋಣ ಅಂತ ಒಂದು ಸಂದೇಶ ನೀಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಈ ಒಂದು ದಸರಾ ದೀಪಾವಳಿ ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ತಾಯಿ ಚಾಮುಂಡೇಶ್ವರಿ ಅಯೋಧ್ಯ ಶ್ರೀ ಬಾಲರಾಮನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಜೈ ಹಿಂದ್ ಜೈ ಭಾರತ್ ಜೈ ಕರ್ನಾಟಕ. ಧನ್ಯವಾದಗಳು ಶ್ರೀಯುತ ಯದುವೀರ್ ಕೃಷ್ಣದತ್ತ ಚಾಮರಾಜ್. ಹಾಗೆ ವೇದಿಕೆಯಲ್ಲಿ ನಮ್ಮ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ನಮ್ಮ ನಾಯಕರು ಶ್ರೀಯುತ ಸತೀಶ್ ಕುಂಬಲ ಅವರು ಜೊತೆ ಆಗ್ತಾ ಇದ್ದಾರೆ. ಅವರಿಗೆ ಆತ್ಮೀಯ ಸ್ವಾಗತವನ್ನ ಬಯಸಿಕೊಳ್ತಾ ಇದ್ದೇವೆ. ಹಾಗೆ ವೇದಿಕೆಯಲ್ಲಿ ಮತ್ತೋರ್ವ ಯುವ ನಾಯಕರು ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರು ಶ್ರೀಯುತ ನಂದನ್ ಮಲ್ಯಾನ್ ಅವರು ಜೊತೆ ಆಗ್ತಾ ಇದ್ದಾರೆ. ಹಾಗೆ ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಶ್ರೀಯುತ ಪ್ರೇಮಾನಂದ ಶೆಟ್ಟಿ ಅವರು ನಮ್ಮ ಜೊತೆಗೆ ಈ ಕಾರ್ಯಕ್ರಮದ ಜೊತೆ ಆಗ್ತಾ ಇದ್ದಾರೆ. ತಮ್ಮನ್ನು ಕೂಡ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀವಿ ಸರ್. ತಮ್ಮನ್ನು ಕೂಡ ಆತ್ಮೀಯತೆ ಹೇಳಿದ್ರು, ಎಲ್ಲರೂ ಜೊತೆಯಾಗಿ ಸೇರಿಕೊಂಡು ನಾವು ಹಬ್ಬವನ್ನು ಆಚರಿಸಿದಾಗ ಅದು ನಮ್ಮ ವಿಜಯ ಅಂತ. ಬಹುಶಃ ಈ ವೇದಿಕೆ ಅದಕ್ಕೆ ಸಾಕ್ಷಿ ಆಗ್ತಾ ಇದೆ. ಮಂಗಳೂರು ಯುವ ದಸರಾದಲ್ಲಿ ಬರೀ ಮಂಗಳೂರಿಗರು ಮಾತ್ರ ಅಲ್ಲ, ಇಲ್ಲಿ ಇಡೀ ಕರ್ನಾಟಕದವರ ಜೊತೆಯಾಗಿ ಮಹಾರಾಜರ ಜೊತೆಗೆ ಸೇರಿಕೊಳ್ತಾ ಇದೀವಿ. ಅದು ನಮಗೆ ಬಹಳ ಖುಷಿ. ಇನ್ನು ಮುಂದಕ್ಕೂ ಕೂಡ ಇಲ್ಲಿರುವಂತಹ ಎಲ್ಲ ಯುವಕರು ಜೊತೆಯಾಗಿ ಈ ರಾಷ್ಟ್ರವನ್ನ ಕಟ್ಟಬೇಕಾಗುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ಅದನ್ನ ಈ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂತಹ ಈ ಸಲದ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂತಹ ನಮ್ಮ ನಾಯಕರು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಶ್ರೀಯುತ ಸತೀಶ್ ಕುಂಬಾರ್ ಅವರು ನಮ್ಮೆಲ್ಲರನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿಲ್ಲ. ಯುವ ದಸರಾದ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವ ವಿಶೇಷವಾಗಿ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ನಮ್ಮೆಲ್ಲರ ಅತ್ಯಂತ ಪ್ರೀತಿಯ ನಾಯಕರಾದ ಸನ್ಮಾನ್ಯ ಅಶ್ವಥ್ ನಾರಾಯಣ್ ಸಾಹೇಬರು, ಅದೇ ರೀತಿ ಮೈಸೂರಿನ ಮಹಾರಾಜರು, ನಮ್ಮ ಕ್ಯಾಪ್ಟನ್, ನಮ್ಮ ಜಿಲ್ಲೆಯ ಕ್ಯಾಪ್ಟನ್ ವಿಜಯ್ ಚೌಡರು, ವಿಶೇಷವಾಗಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ಉಮಾನಾಥ್ ಕೋಟ್ಯಾನ್ರು, ಇಡೀ ಜಿಲ್ಲೆಗೆ ಯುವ ದಸರಾದ ಮುಖಾಂತರ ನಮಗೆ ದೀಪಾವಳಿಯ ಸಂಭ್ರಮದಲ್ಲಿ ಇನ್ನೊಂದು ದಸರಾದ ಮುಖಾಂತರ ಸಂಭ್ರಮವನ್ನು ಕೊಡುವಂತ ಕೆಲಸವನ್ನ ಸನ್ಮಾನ್ಯ ಉಮಾನಾಥ್ ಕೋಟ್ಯಾನ್ರು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಇಡೀ ಜಿಲ್ಲೆಯ ಪರವಾಗಿ ಅತ್ಯಂತ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ನಿಲ್ಲಿಸೇನೆ. ಜೈ ಹಿಂದ್ ಜೈ ಕರ್ನಾಟಕ. ಮಕ್ಕಳಿಗೆ ವಿದ್ಯಾರ್ಜನೆಯನ್ನು ನೀಡುವಂತ ವಿದ್ಯಾದಾನವನ್ನು ಮಾಡಿಕೊಂಡು ಅದರ ಜೊತೆಗೆ ಅನ್ನದಾನವನ್ನ ಮಾಡಿಕೊಂಡು ಸಾಂಸ್ಕೃತಿಕವಾಗಿ ಯಾವುದೇ ಕಲಾವಿದರಿದ್ದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಮಣ್ಣಿಗೆ ಬಂದು ಕಲಾ ಸೇವೆಯನ್ನ ನಡೆಸಿ ನಮ್ಮ ಜಿಲ್ಲೆಯನ್ನ ಸುರಿಸಿ ಆಳುವ ಸುರಾಸಂತ ಒಂದು ದೊಡ್ಡ ಹೆಗ್ಗಳಿಕೆ. ಶೈಕ್ಷಣಿಕ ಸಾಂಸ್ಕೃತಿಕ ಕ್ರೀಡಾ ಕ್ಷೇತ್ರದಲ್ಲಿರುವಂತಹ ಒಂದು
ಇವೆ ತಪ್ಪಾಗಲಾರದು. ನಿಮ್ಮೆಲ್ಲರ ಜೋರಾದಂತಹ ಒಂದು ಚಪ್ಪಾಳೆಯ ಗೌರವ ಶ್ರೀಯುತ ಡಾಕ್ಟರ್ ಎಂ ಮೋಹನ್ ಆರು ಅವರಿಗೆ ಯುವ ದಸರಾ 2024 ಸನ್ಮಾನ ವನ್ನು ಸ್ವೀಕರಿಸ್ತಾ ಇದ್ದಾರೆ ಶ್ರೀಯುತ ಡಾಕ್ಟರ್ ಎಂ ಮೋಹನ್ ಆರು ಅವರು. ಇದು ನಿಜವಾಗಿಯೂ ನಮ್ಮ ನಿಮ್ಮೆಲ್ಲರ ಒಂದು ಭಾಗ್ಯ ಅಂತ ಹೇಳ್ಬೋದು. ಇಂತಹ ಒಂದು ಕ್ಷಣ ನಿಜವಾಗಿಯೂ ಕಣ್ಣಿಗೆ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರದು. ಶ್ರೀಯುತ ಡಾಕ್ಟರ್ ಎಂ ಮೋಹನ್ ಆಳ್ವ ಬಹುಶಃ ಸಮಯ ಪರಿಪಾಲನೆಗೆ ಇನ್ನೊಂದು ಹೆಸರು ಅಂತ ಹೇಳಿದ್ರೆ ಅದು ಕೂಡ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರು. ಚಿತ್ರರಂಗದ ನನಾತ ಮಾಹಿತಿ ನೆನಪತ್ತಂದು ನನದುಂಬುದ ಸಂಚಿಕೆ ತಿಕ್ಕುವೆ ಆತಟ. ಟೇಕ್ ಕೇರ್. ಜೈ ಹಿಂದ್, ಜೈ ತುಳುನಾಡು.